ಮಂಜಪ್ಪ ಅಂತ. ನಮ್ದು ಯಲಚಕುಪ್ಪೆ ಗ್ರಾಮ, ಬೆಂಗಳೂರು ದಕ್ಷಿಣ ತಾಲೂಕು, ಬೆಂಗಳೂರು ನಗರ ಜಿಲ್ಲೆ. ನಾವಿಲ್ಲಿ ಕೃಷಿಕರು, ಭಾಳ ವರ್ಷದಿಂದ ವ್ಯವಸಾಯ ಮಾಡ್ತಾ ಇದ್ದೀವಿ. ನಮ್ಮ ತೋಟದಲ್ಲಿ ಇತ್ತೀಚೆಗೆ ಜೇನು ಮೊದಲಿನ ನೈಸರ್ಗಿಕ ಏನಿತ್ತು ಅದೆಲ್ಲ ಕಡಿಮೆ ಆಗೋಗಿತ್ತು. ಈಗ ಇಲಾಖೆಯವರು ಜೇನು ಕೃಷಿ ಸಾಕೋದ್ರ ಬಗ್ಗೆ ನಮಗೆ ತಿಳುವಳಿಕೆ ಕೊಟ್ಟು ನಮ್ಮಲ್ಲಿ ಸುಮಾರು 2 ವರ್ಷದಿಂದ ನಾವು ಸಾಕ್ತಾ ಇದ್ದೀವಿ. ಸುಮಾರು ನಮ್ಮಲ್ಲಿ 20 ಪೆಟ್ಟಿಗೆ ಕೊಟ್ಟಿದ್ದಾರೆ. ಅದರಲ್ಲಿ ನಮಗೆ ಜೇನು ಕೂಡ ಬರ್ತಾ ಇದೆ, ಸಾಕಷ್ಟು ಜೇನು ಬರ್ತಾ ಇದೆ. ಜೊತೆಗೆ ಮರಗಳಲ್ಲಿ ಪರಾಗಸ್ಪರ್ಶ, ನಮ್ಮದು ಅಡಿಕೆ ತೆಂಗು ಮಾವು ಎಲ್ಲ ಬೆಳೆಯಿದೆ, ಅದಕ್ಕೆ ಪರಾಗಸ್ಪರ್ಶಕ್ಕೆ ಚೆನ್ನಾಗಿ ಆಗ್ತಾ ಇದೆ, ಒಳ್ಳೆ ಫಸಲು ಕೂಡ ಇಳುವರಿ ಬರ್ತದೆ. ಇದರಿಂದ ನಮಗೆ ತುಂಬ ಉಪಯೋಗ ಆಗಿದೆ ಜೇನು ಪೆಟ್ಟಿಗೆಯಿಂದ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಾವು ಇದರಿಂದ ಈ ತೋಟಗಾರಿಕೆ ಇಲಾಖೆಯವರಿಗೆ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಇದು ಪ್ರತಿಯೊಬ್ಬ ರೈತರು ಕೂಡ ಇದನ್ನು ಮಾಡಬೇಕು ಅಂತ ನಾನು ಅಪೇಕ್ಷೆ ಪಡ್ತಾ ಇದ್ದೀನಿ. ನನ್ನ ಹೆಸರು ನಂಜುಣೇಶ್ ಅಂತ. ನಾವು ಹೆಚ್ಚುಕುಪ್ಪೆ ಗ್ರಾಮ, ತಾವರೆಕೆರೆ ಹೋಬಳಿ, ಬೆಂಗಳೂರು ದಕ್ಷಿಣ ತಾಲೂಕಲ್ಲಿ ಇರೋದು. ವ್ಯವಸಾಯ ಮಾಡ್ಕೊಂಡು ಬಂದಿದ್ದೀವಿ ಅವತ್ತಿನಿಂದ. ನಾವು ಹಲವಾರು ತರಕಾರಿ ಬೆಳೆ ಬೆಳೀತಾ ಇದ್ದೀವಿ. ಬೆಳೀತಾ ಇರೋ ದೆಸೆಯಿಂದ ನಾವು ಸ್ವಲ್ಪ ಇಳುವರಿನೂ ಕಮ್ಮಿ ಬರ್ತಾಯಿತ್ತು. ಆಮೇಲೆ ನಮ್ಮ ತೋಟಗಾರಿಕೆ ಇಲಾಖೆಯವರು ಬಂದು ಈ ಥರ ಜೇನು ಪೆಟ್ಟಿಗೆಯಡಿ ಪರಾಗಸ್ಪರ್ಶದಿಂದ ಇಳುವರಿನ ಜಾಸ್ತಿ ಬರುತ್ತೆ, ಹನಿನೂ ಬರುತ್ತೆ, ನಿಮಗೆ ಎಲ್ಲ ಪ್ರತಿಯೊಂದು ಇದರಿಂದ ಅನುಕೂಲ ಆಗುತ್ತೆ ಅಂತ ಎಕ್ಸ್ಪ್ಲೈನ್ ಮಾಡಿದ್ರು. ಆದ್ರೆ ನಾವು ಜೇನು ಪೆಟ್ಟಿಗೆ ತಮ್ಮನ್ನು ಇಟ್ಟಿದ್ದೀವಿ. 1 ವರ್ಷದಿಂದ ಇಳುವರಿನೂ ಚೆನ್ನಾಗಿ ಬರ್ತಾಯಿದೆ, ಹನಿನೂ ಸೇವನೆ ಮಾಡ್ತಾಯಿದ್ದೀವಿ, ನ್ಯಾಚುರಲ್ ಸೇವನೆ ಸೇವನೆ ಮಾಡ್ತಾಯಿದ್ದೀವಿ. ಈಗ ಜೇನು ಪೆಟ್ಟಿಗೆ ಇಟ್ಟಿರೋದ್ರಿಂದ ನಮಗೆ ತುಂಬ ಅನುಕೂಲ ಆಗಿದೆ, ನಮಗೆ ಆದಾಯನೂ ಹೆಚ್ಚುತ್ತಾ ಇದೆ ನಮಗೆ. ಆಮೇಲೆ ನನ್ನ ತೋಟಗಾರಿಕೆ ಇಲಾಖೆಯವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ರಾಮಚಂದ್ರ ಅಂತ, ಜೇನು ಕೃಷಿ ಸಹಾಯಕರಾಗಿ ತೋಟಗಾರಿಕೆ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈ ರೈತರಿಗೆ ನಮ್ಮ ತೋಟಗಾರಿಕೆ ಇಲಾಖೆ ವತಿಯಿಂದ ರಾಜ್ಯ ವಲಯ ಯೋಜನೆ ಮತ್ತೆ ಜಿಲ್ಲಾ ವಲಯ ಯೋಜನೆಗಳಿವೆ. ಅದರಲ್ಲಿ ರೈತರಿಗೆ 75% ಸಬ್ಸಿಡಿಲಿ, ಅಂದ್ರೆ ಒಂದು ಬಾಕ್ಸ್ ಕಾಸ್ಟ್ ಜೇನುಗೂಡು ಮತ್ತೆ ಪೆಟ್ಟಿಗೆ ಸ್ಟ್ಯಾಂಡ್ ಈ ತರ ಬರ್ತದೆ, ಇದು 4,500 ಬಾಳುತ್ತೆ. 75% ಸಬ್ಸಿಡಿಲಿ ಅಂದ್ರೆ 1,125 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಅನಂತರ ಎಸ್ಸಿ ಎಸ್ಟಿ ವರ್ಗದ ರೈತಾಪಿ ಜನ ಇರ್ತಾರಲ್ಲ, ಅವ್ರಿಗೆ 90% ಅಲ್ಲಿ ಜೇನು ಪೆಟ್ಟಿಗೆಗಳನ್ನ ಇಲಾಖೆ ವತಿಯಿಂದ ಕೊಡ್ತಾ ಇದ್ದೀವಿ. ಈ ಇದನ್ನ ನಮ್ಮ ದಕ್ಷಿಣ ತಾಲೂಕಿನ ರೈತರು ಸದುಪಯೋಗ ಪಡಿಸ್ಕೊತಾ ಇದ್ದಾರೆ. ಈ ಜೇನು ಕೃಷಿಯಲ್ಲಿ ತುಂಬಾ ಆಸಕ್ತಿ ರೈತರು ಸಹ ಇದ್ದಾರೆ. ಈ ಜೇನುತುಪ್ಪ ಒಂದೇ ಅಲ್ಲ, ಜೇನು ಸಾಕಾಣಿಕೆಯಿಂದ ಪರಾಗಸ್ಪರ್ಶ ಕ್ರಿಯೆಯಿಂದ ಬೆಳೆ ಉತ್ಪತ್ತಿ ಜಾಸ್ತಿ ಆಗುತ್ತೆ ಅನ್ನೋದನ್ನ ರೈತರಿಗೆ ಮನವರಿಕೆ ಮಾಡಿಕೊಡ್ತಾ ಇದ್ದೀವಿ. ಆದ್ರಿಂದ ರೈತರು ಈಗ ತುಂಬಾ ಆಸಕ್ತಿ ವಹಿಸಿ ಜೇನು ಕೃಷಿಗೆ ಮುಂದೆ ಬರ್ತಾ ಇದ್ದಾರೆ. ಜೇನು ಪೆಟ್ಟಿಗೆ ತರಾನೆ ಕೆಲವೊಂದು ಉಪಕರಣಗಳು ಜೇನು ಕೃಷಿಗೆ ಬೇಕಾಗ್ತವೆ ನೋಡಿ. ಇದನ್ನ ಮುಖಪರ್ದೆ ಅಂತ ಹೇಳ್ತೀವಿ, ತಲೆಗೆ ಹಾಕೊಂಡು ಮುಖಕ್ಕೆ ಚುಚ್ಚದೆ ಹೋಗ್ಲಿ ಅನ್ನೋ ಉದ್ದೇಶದಿಂದ ಇದನ್ನ ಬಳಸ್ತೀವಿ. ಇದು ಒಗೆತಿದಿ, ಇದರೊಳಗಡೆ ತೆಂಗಿನ ನಾರಿನ ಸಹಾಯದಿಂದ ಬೆಂಕಿ ಹಚ್ಚಿಬಿಟ್ಟು ಒಳಗಡೆ ಹಾಕ್ಬಿಟ್ಟು ಈ ತರ ಬ್ಲೋ ಮಾಡೋದ್ರಿಂದ ಈ ಹೊಗೆ ಬರುತ್ತೆ. ಇದು ಹೊಗೆನ ಜೇನು ಪೆಟ್ಟಿಗೆಗೆ ಮಾಡಿದ್ರೆ ಆಗ ಜೇನು ದುಂಬಿಗಳು ನಮಗೆ ಚುಚ್ಚೋದಿಲ್ಲ. ಆ ಸಮಯದಲ್ಲಿ ನಾವು ಅದನ್ನು ಜೇನು ತಗೊಳ್ಳೋದಾಗಲಿ ಜೇನು ಗುಡ್ ಪರೀಕ್ಷೆ ಮಾಡೋದಾಗಲಿ ಈಸಿಯಾಗಿ ಮಾಡಬಹುದು. ರಾಣಿ ತಡೆಗೇಟು ಅಂತ ಹೇಳ್ತೀವಿ ಇದನ್ನು. ಈ ಹೊಸದಾಗಿ ನಾವು ಜೇನು ಗುಡು ಇಲ್ಲಿಗೆ ರೈತರು ಕೊಟ್ಟಿರ್ತೀವಿ ಅಥವಾ ಎಲ್ಲರ ಉತ್ತದಲ್ಲಿ ಹಿಡಿದು ಪೆಟ್ಟಿಗೆಗೆ ಸೇರಿಸಿರ್ತೀವಿ. ಆಗ ಏನಾಗುತ್ತೆ ಅಂತಂದರೆ ಅದು ಗೂಡೊಳಗೆ ಹೋಗೋ ತನಕ 1 ವಾರ 15 ದಿನ ಈ ಗೇಟ್ನ ಅಳವಡಿಸ್ಬೇಕು, ಯಾಕೆಂದರೆ ರಾಣಿ ಆಚೆ ಹೋಗದೆ ಇರಲಿ ಅನ್ನೋ ಉದ್ದೇಶದಿಂದ. ಹಾಗೆಯೇ ಇದು ಜೇನು ತೆಗೆಯುವ ಯಂತ್ರ, ಹರಿತವಾದ ಚಾಕು ಸಹಾಯದಿಂದ ಈ ಸೀಲನ್ನು ಮಾತ್ರ ಓಪನ್ ಮಾಡಿ, ಈ ರೀತಿಯಲ್ಲಿ ಸೀಲನ್ನು ಮಾತ್ರ ಓಪನ್ ಮಾಡಿ ನಾವು ಈ ಫ್ರೇಮ್ ಸಮೇತ ಈ ಇದರೊಳಗಡೆ ಇಡ್ತೀವಿ. 4 ಫ್ರೇಮ್ನ ಇಟ್ಬಿಟ್ಟು ಈಗ ತಿರುಗಿಸ್ತೀವಿ. ಈ ಥರ ಈ ತಿರುಗಿಸಿದಾಗ ಈ ಯಾವುದೇ ಥರ ಈ ಎರಿಗೆ ಡ್ಯಾಮೇಜ್ ಆಗೋದಿಲ್ಲ, ಇದು ಹಾಗೆ ಉಳ್ಕೊಳ್ಳುತ್ತೆ. ಜೇನುತುಪ್ಪ ಮಾತ್ರ ಆಚೆಗೆ ಬಂದಿರ್ತದೆ, ಆಗ ಬರೀ ಜೇನುತುಪ್ಪ ಮಾತ್ರ ತಗೊತೀವಿ. ಇದು ಮುರಿದೋಗಿಲ್ಲದೆ ಇರೋದು ಚೆನ್ನಾಗಿರೋದ್ರಿಂದ ವಾಪಸ್ಸು ಇದನ್ನು ಹಾಗೆ ಜೇನು ಗೂಡಲ್ಲಿ ಇಡ್ತೀವಿ. ಅದರಿಂದ ಇದಕ್ಕೆ ಸಮಯ, ಈ ಗೂಡು ಕಟ್ಟುವಂಥ ಸಮಯನೂ ಮಿಗುತ್ತೆ. ಜೇನು ಮೇಣ ಉತ್ಪತ್ತಿ ಮಾಡೋಕ್ಕೆ ಅದು ಜೇನುತುಪ್ಪನ ತಿನ್ನಬೇಕಾಗುತ್ತೆ, ಆ ಜೇನುತುಪ್ಪನೂ ನಮ್ಮ ರೈತರಿಗೆ ಮಿಗುತ್ತೆ. ಅದರಿಂದ ಈ ಜೇನು ತೆಗೆಯುವ ಯಂತ್ರನ ಬಳಸ್ತೀವಿ. ಈ ಯಂತ್ರದ ಸಹಾಯದಿಂದ ತೆಗೆದಾದ್ಮೇಲೆ ಸೋದಿಸ್ಬಿಟ್ಟು ಈ ಥರ ಬಾಟ್ಲಲ್ಲಿ 1 ಕೆಜಿ ಬಾಟ್ಲು ಮಾಡಿಬಿಟ್ಟು ರೈತರು ಮಾರಾಟ ಮಾಡ್ತಾಯಿದ್ದಾರೆ.